ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಲಾಸ್ಟ್ ವೀಡಿಯೋನಲ್ಲಿ ಹೇಳಿದ್ದೆ ಮಕ್ಕಳಿಗೆ ಹುಷಾರಿಲ್ಲ ಅಂತ. ಸೊ ನಾನು ನನ್ನ ಮಕ್ಕಳಿಗೆ ಕೋಲ್ಡ್ ಮತ್ತು ಕಾಫ್ ಆದರೆ ನಾನು ಹೆಚ್ಚಾಗಿ ಯಾವುದೇ ರೀತಿ ಸಿರಪ್ ಆಗಲಿ ಅಥವಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಂತಾಗಲಿ ಮಾಡೋದಿಲ್ಲ. ಮೊದಲು ನಾನು ಮಾಡೋದೇ ಹೋಮ್ ರೆಮಿಡಿ. ಇದು ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿರುವಂತಹ ಹೋಮ್ ರೆಮಿಡಿ. ನಾನು ದೊಡ್ಡ ಮಗಳಿಗೆ ಆಲ್ಮೋಸ್ಟ್ ಅವಳಿಗೆ ಕೋಲ್ಡ್ ಕಫ್ ಆಗಿರೋದು ತುಂಬ ಕಡಿಮೆ ಆದಾಗೆಲ್ಲ ಖಂಡಿತ ನಾನು ಸಿರಪ್ನ ಯೂಸ್ ಮಾಡಿಲ್ಲ. ನಾನು ಮೊದಲು ಫಸ್ಟು ಮಾಡೋದೇ ಈ ಹೋಮ್ ರೆಮಿಡಿನ. ಸೊ ನನಗೆ ಈಗ ಲಾಸ್ಟು 3 ಡೇಸ್ ಬಿಫೋರ್ ಹೇಳಿದ್ದೆ ನನ್ನ ಚಿಕ್ಕ ಮಗು ಕೂಡ ಕೋಲ್ಡ್ ಆಗಿದೆ ಅಂತ ಹೇಳಿಬಿಟ್ಟು. ಸೊ ನಾನು ಅವಳಿಗೆ ಈ ರೆಮಿಡಿನ ಯೂಸ್ ಮಾಡುವಾಗ ಯಾಕೆ ನಾನು ಇದನ್ನು ನನ್ನ ಚಾನಲ್ನಲ್ಲಿ ಶೇರ್ ಮಾಡಬಾರ್ದು ಅಂತ ಅನ್ನಿಸ್ತು ನನಗೆ. ಸೊ ಅದಕ್ಕೆ ಇದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪ್ಯೂರ್ಲಿ ನಾನು ಕಲ್ತಿದ್ದು ನಮ್ಮ ಅತ್ತೆ ಕಡೆಯಿಂದ. ನನ್ನ ದೊಡ್ಡ ಮಗಳಿಗೆ ನಮ್ಮ ಅತ್ತೆ ಮಾಡಿದಾಗ ನಾನು ನೋಡಿ ಕಲ್ತ್ಕೊಂಡಿದ್ದು. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣ ಆ ರೆಮಿಡಿ ಏನಂತ. ಮೊದಲಿಗೆ ನಾನಿಲ್ಲಿ ಪಾಪುಗೆ ಕಟ್ಟಿದ್ನಲ್ಲ, ಸೊ ಆ ಕಟ್ಟಿದಂಥ ಬಟ್ಟೆನ ನಾನು ರಿಮೂವ್ ಮಾಡಿಕೊಂಡು ಅದನ್ನು ಡಿಸ್ಪೋಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ ನಾನು ಫ್ರೆಶ್ ಆಗಿ ಮಾಡ್ಕೊಳ್ತೀನಿ. ಸೊ ಅದಕ್ಕೆ ಫಸ್ಟ್ ರೆಮಿಡಿಗೆ ಬೇಕಾಗಿರುವಂಥದ್ದು 1 ಸ್ಪೂನ್ ಅಜ್ವಾನ ಮತ್ತು ಒಂದು 5-6 ಎಸಳಷ್ಟು ಬೆಳ್ಳುಳ್ಳಿ, ಜಜ್ಕೊಂಡಿರೋ ಬೆಳ್ಳುಳ್ಳಿ. ಮೊದಲಿಗೆ ಸ್ಟವ್ ಆನ್ ಮಾಡಿ ಚಿಕ್ಕ ಬಾಣಲಿ ಅಥವಾ ನೀವು ಒಗ್ಗರಣೆ ಮಾಡ್ತಿರಲ್ಲ ನಾನ್ ಸ್ಟಿಕ್ಕು, ಸೊ ಅದನ್ನು ಇಟ್ಕೊಂಡ್ರು ಸಾಕು. ಇದಕ್ಕೆ 2 ಸ್ಪೂನಷ್ಟು ಅಜ್ವಾನ, ಒಂದು 5 ಬೆಳ್ಳುಳ್ಳಿನ ಜಜ್ಜಿ ಹಾಕಿ ಬಿಸಿ ಮಾಡ್ಕೊಳ್ಳಿ. ನಂತರ ಒಂದು ತೆಳುವಾದ ಕಾಟನ್ ಬಟ್ಟೆ ಮೇಲೆ ಹಾಕಿ ಅದನ್ನು ಗಂಟು ಕಟ್ಟಿ ಮಗುವಿನ ಎದೆ ಮೇಲೆ ಪ್ರೆಸ್ ಮಾಡ್ತಾ ಇರಬೇಕು. ನೆನಪಿರಲಿ, ಅದು ಮಗುವಿನ ಚರ್ಮಕ್ಕೆ ಸರಿಪಡೋ ಅಷ್ಟೇ ಬಿಸಿ ಇರಬೇಕು. ಇದನ್ನು ನೀವು 2-3 ಬಾರಿ ನೀವು ಅದನ್ನು ರಿಪೀಟ್ ಮಾಡಬೇಕಾಗತ್ತೆ. ಅದನ್ನು ನೀವು ಪ್ರೆಸ್ ಮಾಡಿ ಆದಮೇಲೆ ನೀವು ಅದನ್ನು ಮೂಗು ಕೂಡ ವಾಸನೆ ತೋರಿಸ್ಬೋದು. ನಂತರ ಅದನ್ನು ಮಗು ಬಲಗೈಗೆ ಕಟ್ಟಿ ಅಥವಾ ಮಗು ತಲೆ ಹತ್ರ ಇಟ್ಟರು ಕೂಡ ಮಗು ಅದರ ವಾಸನೆಯನ್ನು ತಗೊಳ್ಳುತ್ತಲ್ಲ, ಸೊ ಆವಾಗೂ ಕೂಡ ನಿಮಗೆ ನೆಗಡಿ ಮತ್ತು ಕೆಮ್ಮು ಕ್ರಮೇಣ ಕಡಿಮೆ ಆಗುತ್ತೆ. ಇನ್ನು 2ನೇ ಮನೆ ಮದ್ದು ನೋಡೋಣ. ಇದಕ್ಕೆ ನನಗೆ ಬೇಕಾಗಿರೋದು ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಇಷ್ಟೇ ಬೇಕಾಗಿರೋದು. ಮೊದಲಿಗೆ ಒಂದು 10 ಬೆಳ್ಳುಳ್ಳಿ ಹೆಸರನ್ನು ಜಜ್ಜಿ ಇಟ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ, 1 ಲವಂಗ, ಒಂದು ಚಿಕ್ಕದು ಚಕ್ಕೆ, 2 ಮೆಣಸು, ಇಷ್ಟು ಸೇರಿಸಿ ಕುಟಾಣಿಯಿಂದ ಚೆನ್ನಾಗಿ ಕುಟ್ಟಿ ಅದನ್ನು ಒಂದು ಬಾಣಲಿಗೆ ಅಥವಾ ಈಗ ಒಗ್ಗರಣೆದು ಇಟ್ಕೊಂಡಿದ್ವಲ್ಲ, ಸೊ ಅದೇ ಥರದಕ್ಕೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ನಂತರ ತೆಳುವಾದ ಒಂದು ಕಾಟನ್ ಬಟ್ಟೆಗೆ ಅದನ್ನು ಹಾಕಿ ಗಂಟು ಕಟ್ಟಿ ಅದು ಬಿಸಿ ಇರುವಾಗಲೇ ಮಗುವಿನ ಎದೆಯ ಭಾಗಕ್ಕೆ ಮತ್ತು ಅಂಗಾಲಿಗೆ ಆ ಬಿಸಿನ ಒತ್ತಬೇಕು. ನಾನು ಆವಾಗ ಲಾಸ್ಟ್ ಒಂದು ಪ್ರೊಸೀಜರಲ್ಲಿ ಏನು ಹೇಳಿದೆ, ಸೇಮ್ ಪ್ರೊಸೀಜರೇ ಇಲ್ಲೂ ಕೂಡ. ಅದು ಬಿಸಿ ಇದ್ದಾಗೇ ಮಗು ಎದೆಗೆ ಮತ್ತು ಅಂಗಾಲಿಗೆ ಒತ್ತಬೇಕಾಗತ್ತೆ. ಮತ್ತು ಅದರ ವಾಸನೆ ಕೂಡ ತೋರಿಸಿ ಮಗುಗೆ. ಇನ್ನು ಸೇಮ್ ವಾಸನೆ ತೋರಿಸಾದ್ಮೇಲೆ ಆ ಒಂದು ಬಟ್ಟೆನ ನೀವು ಮಗುವಿನ ಒಂದು ಬಲಗೈಗಾಗಲಿ ಕಟ್ಬೋದು. ಅದ್ರ ವಾಸನೆ ಬರ್ತಾ ಕ್ರಮೇಣ ನಿಮಗೆ ಕೋಲ್ಡು ಕಾಫು ಕಡಿಮೆ ಆಗುತ್ತೆ. ಅಥವಾ ಮಗುವಿನ ತಲೆ ಹತ್ರ ಕೂಡ ಇದನ್ನು ಇಡ್ಬೋದು. ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಇದು. ಯಾಕಂತಂದರೆ ಈ ಸರಿ ನನ್ನ ಮಗಳಿಗೆ ಮಾಡಿದಾಗ ನಾನು ತೊಟ್ಲಲ್ಲಿ ಇಟ್ಟಿದ್ದೆ, ತೊಟ್ಲು ಪೂರ್ತಿ ಅದೇ ಸ್ಮೆಲ್ಲಿತ್ತು. ಸೊ ಅವಳಿಗೆ ಒಂದೇ ದಿವಸದಲ್ಲಿ ಕಡಿಮೆ ಆಗೋಯಿತು ಆಲ್ಮೋಸ್ಟು. ಇನ್ನು 3ನೇ ಮದ್ದು, ಇದು ಅಷ್ಟೇ ತುಂಬಾ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ನನ್ನ ದೊಡ್ಡ ಮಗಳಿಗೆ ನಾನು ಒಂದು 2-3 ಬಾರಿ ಮಾಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ವಿಳೆದೆಲೆ, ಜಾಯಿಕಾಯಿ, ತಾಯಿಯ ಎದೆ ಹಾಲು, ಬೆಂಕಿಪಟ್ಟಣ, ಒಂದು ಮೇಣದ ಬತ್ತಿ ಆದರೂ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ದೀಪ ಆದರೂ ಇಟ್ಕೊಳ್ಳಿ. ತಾಯಿ ಎದೆ ಹಾಲಿಲ್ಲ ಅಂತಂದರೆ ನೀವು ನಾರ್ಮಲ್ ಹಾಲಾದರೂ ಹಾಕ್ಕೊಳ್ಬೋದು ಅಥವಾ ನೀರಾದರೂ ಹಾಕ್ಕೊಳ್ಬೋದು. ಈಗ ಜಾಯಿಕಾಯಿನ ತೆಗೆದು ಇಟ್ಕೊಳ್ಬೇಕಾಗತ್ತೆ. ಇದಕ್ಕೆ ನೀವು ನಾನು ಆಗಲೇ ಹೇಳಿದಾಗೆ ಎದೆ ಹಾಲನ್ನ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು ಅಥವಾ ನಾರ್ಮಲ್ ವಾಟರ್ ಆದರೂ ಅದು ಪರವಾಗಿಲ್ಲ. ಇಲ್ಲಾಂದರೆ ನಿಮ್ಮ ಮನೇಲಿ ನೀವು ಯೂಸ್ ಮಾಡುವಂತಹ ಪ್ಯಾಕೆಟ್ ಹಾಲಾದರೂ ಪರವಾಗಿಲ್ಲ. ಆದರೆ ತಾಯಿ ಎದೆ ಹಾಲು ಹಾಕಿ ಈ ಹೋಮ್ ರೆಮಿಡಿನ ಮಾಡಿದ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ನ್ಯೂ ಬಾರ್ನ್ ಬೇಬೀಸ್ ಯಾರಾದರೂ 6 ಮಂತ್ಸ್ 1 ಇಯರ್ ಒಳಗಡೆ ಇರೋರಿಗಾದರೆ ಎದೆ ಹಾಲು ಬರ್ತಾನೆ ಇರುತ್ತೆ. ಸೊ ಆದಷ್ಟು ನಿಮ್ಮ ಎದೆ ಹಾಲನ್ನೇ ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ಆ ನಂತರ ಒಂದು ಮೇಣದ ಬತ್ತಿ ಹಚ್ಕೊಳ್ಳಿ, ಅಥವಾ ಮೇಣದ ಬತ್ತಿ ಇಲ್ಲಾಂದರೆ ದೀಪ ಆದರೂ ಪರವಾಗಿಲ್ಲ. ಹಚ್ಕೊಂಡು ಈ ವಿಳೆದೆಲೆನ ಆ ಒಂದು ಮೇಣದ ಬತ್ತಿ ಮೇಲೆ ಏನಿರುತ್ತೆ ಅದ್ರ ಮೇಲೆ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಮಾಡಬೇಕು. ಆ ಒಂದು ವಿಳೆದೆಲೆ ಏನಿರುತ್ತೆ ಅದರದ್ದು ಕಲರೇ ಚೇಂಜ್ ಆಗಬೇಕು, ಅಂದರೆ ಸ್ವಲ್ಪ ಬ್ಲ್ಯಾಕಿಶ್ ಆಗಬೇಕು. ಸೊ ಅಲ್ಲಿವರೆಗೂ ನೀವು ಆ ವಿಳೆದೆಲೆನ ಸುಡಬೇಕು. ಆ ಸುಟ್ಟಂತಹ ಒಂದು ತೆಗೆದಿರೋದನ್ನು ನಾವು ಬಿಸಿ ಇರುವಾಗಲೇ ಮಗುವಿಗೆ ಮೂಗಿಗೆ ಮತ್ತು ಎದೆ ಭಾಗ ಇರುತ್ತಲ್ಲ, ಸೊ ಆ ಎದೆ ಭಾಗಕ್ಕೆ
ಅಂಗೈಗೆ ಮತ್ತು ಅಂಗಾಲ್ಗೆ ಇದನ್ನು ಹಚ್ಬೇಕಾಗತ್ತೆ. ಇದನ್ನು ನೀವು ಮಗು ಮಲಗಿದ್ದಾಗೆ ಮಾಡಿದಾಗೆ ಒಳ್ಳೆಯದು. ಯಾಕಂತಂದರೆ ಮಗು ಎದ್ದಾಗ ಮಾಡಿದ್ರೆ ಮಗು ಅದನ್ನು ಒರೆಸ್ಕೊಂಡ್ಬಿಡುತ್ತೆ. ಮಗು ಮಲಗಿದ್ದಾಗ ಮಾಡಿದ್ರೆ ನಿಮಗೆ ನೈಟ್ ಪೂರ್ತಿ ಹಾಗೆ ಇರುತ್ತೆ. ಆವಾಗ ಅದ್ರ ಸ್ಮೆಲ್ಲು ಮತ್ತು ಅದಕ್ಕೆ ನೀಟಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ನನ್ನ ಮಗಳಿಗೆ ಮಲಗಿದ್ಲು, ಬಟ್ ನಾನು ಹಚ್ಚೋ ಅಷ್ಟೊತ್ತಿಗೆ ಎದ್ದುಬಿಟ್ಲು ಅವಳು. ಸೊ ಹಂಗಾಗಿ ಅಳ್ತಾ ಇದ್ದಾಳೆ. ಇದು ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ. ಹಾಗೆ ಆ ವೀಳ್ಯದೆಲೆನ ಸ್ವಲ್ಪ ಬೆಚ್ಚಗೆ ಮಾಡಿ ನೀವು ಮಗುವಿನ ಎದೆ ಮೇಲೆ ಕೂಡ ಹಾಕಿ ಇಡಬಹುದು. ನಿಮ್ಗೆ ಏನಾದರೂ ಇಡೋದಕ್ಕೆ ಸರಿ ಅಂತ ಅನಿಸಿದ್ರೆ ಇಡ್ಬೋದು, ಇಲ್ಲ ಅಂತಂದರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಇಷ್ಟು ಮಾಡಿದ್ರೇ ಈ ಒಂದು ರೆಮಿಡಿ ತುಂಬಾ ವರ್ಕ್ ಆಗುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಒಂದು 3 ಡೇಸ್ ಮಾಡಿದ್ರೆ ಮಗುವಿನ ಎಷ್ಟೇ ಕೋಲ್ಡ್ ಆಗಿರಲಿ, ಎಷ್ಟೇ ಕಫ ಆಗಿರಲಿ ಖಂಡಿತನೇ ರಿಲೀಫ್ ಆಗುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ನಿಮಗೆ ಈ ರೆಮಿಡೀಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಪ್ಯೂರ್ಲಿ ನನ್ನ ರೆಮಿಡಿನೇ, ನಾನು ನಮ್ಮ ಅತ್ತೆಯಿಂದ ಕಲಿತದ್ದು. ಸೊ ನಿಮಗೆ ಹೋಪ್ ಹೆಲ್ಪ್ ಆಗ್ಬೋದು ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಸೊ ಮಚ್.